ಇಷ್ಟು ದಿವಸ ನೀನು ಆಡ್ದಿದ್ದ ಆಟ ಎಲ್ಲ ಬಯಲಾಯ್ತು. ಇನ್ನು ಮುಂದೆ ನಿನ್ನ ಪಾಡು ನಾಯಿ ಪಾಡೆ. ಈ ಮನೆನಾಗ ನಿಂಗೆ ಜಾಗ ಇಲ್ಲ. ತೊಲಗ್ತಾ ಇರಲಿಂದ. ಪುಟ್ಟಕ್ಕ ನೀನಾದ್ರೂ ನನ್ನ ಮಾತು ಕೇಳು ಪುಟ್ಟಕ್ಕ. ತಿಂದ ಮನೆಗೆ ಕನ್ನ ಹಾಕೊಂತವ್ರನ್ನ ಈ ಪುಟ್ಟಕ್ಕ ಯಾವತ್ತೂ ಕ್ಷಮಿಸಕ್ಕಿಲ್ಲ. ಆವತ್ ನೀನ್ ಹಾಕಿದ ಮೊಸಳೆ ಕಣ್ಣೀರ್ ನೋಡ್ಬಿಟ್ಟು ಅಯ್ಯೋ ಈ ರಾಜಿ ಶಾನ ಬದಲಾಗ್ಬಿಟ್ಟವಳೆ ಅಂತ ನಾನು ನಂಬ್ಕೊಂಡ್ಬಿಟ್ಟಿದ್ದೆ. ಅನ್ನ ಹಾಕಿದ ಕೈನ ಕಚ್ಚು ನಾಯಿ ನೀನು. ನಿನಗೇನೆ ಕ್ಷಮೆ? ಹೋಯ್ತಾ ಇರೋ. ಇಂಥ ಪಾಪಿಗಳನ್ನ ಬರೀ ಮನೆಯಿಂದ ಆಚೆ ಹಾಕಿದ್ರೆ ಸಾಲದು ಮರೆ. ಇವಳನ್ನ ಊರು ಬಾಗಿಲು ಕಟ್ಟಾಕಿ ಚರ್ಮ ಸುಲಿಬೇಕು ಇವಳನ್ನ. ಅಬ್ಬಾ ನೀ ತಡ್ದಿಲ್ಲ ಅಂದ್ರೆ ಈ ನಾಯಿನ ಇವತ್ತು ಇಲ್ಲೇ ಊತಾಕ್ಬಿಡ್ತೀನಿ. ಕೊನೆಗೂ ನೀನ್ ಕಂತ್ರಿ ಬುದ್ಧಿ ತೋರ್ಸ್ಬಿಟ್ಟಿಯಲ್ಲ ಪಾಪಿ. ನಿನ್ನ ನಂಬಿ ಅವ್ವ ಮನೆಯೊಳಗೆ ಬಿಟ್ಕೊಂಡ್ರೆ ಅದಕ್ಕಾದ್ರೂ ನೀಯದ್ ಬೇಡವಾ ನಿನ್ಗೆ? ಇವರೆಲ್ಲ ಯಾವತ್ತೂ ಬದಲಾಗ್ದಿರೋ ಜನ್ಮಗಳು ಸಹನಕ್ಕ. ಇಂಥವ್ರ ನಂಬಿ ನಾವು ಒಳಗಡೆ ಬಿಟ್ಕೊಂಡ್ವಲ್ಲ, ನಮ್ ತಪ್ಪು. ಸರಿಯಾಗಿ ಹೇಳ್ದೆ ಮಮ್ಮಿ. ಹೆತ್ತು ತಾಯಿ ಆಗಿದ್ರು ಈ ವಿಷಯದಾಗೆ ನಂಗೆ ಕ್ಷಮೆ ಇಲ್ಲ. ತಾಯಿಯಾಗಿ ಇವತ್ತು ನೀನು ನನ್ನ ಭಾಗಕ್ಕೆ ಸತ್ತೋದೆ ಮಮ್ಮಿ. ಬೇಕಿತ್ತ ಇದು ನಿನಗೆ? ಪುಟ್ಟಕ್ಕ ಬೇಡ್ಕೋತೇನೆ ಪುಟ್ಟಕ್ಕ. ಬಿಡು ಇನ್ನೊಂದ್ಕಿತ ಈ ತರ ಚಪ್ಪಾಡಕ್ಕಿಲ್ಲ. ಬಿಡು ಬಿಡು. ಈ ಪುಟ್ಟಕ್ಕ ಏನ್ ಬೇಕಾದ್ರೆ ಕ್ಷಮಿಸ್ತಾಳೆ. ಆದ್ರೆ ಬಸ್ರಿ ಹೆಂಗ್ಸಿಗೆ ಇಸ ಹಾಕಿದ್ಯಲ್ಲ ಅದನ್ನು ಮಾತ್ರ ಕ್ಷಮಿಸಕ್ಕಿಲ್ಲ. ನಿನಗ್ ನಮ್ಮ ಮೇಲೆ ಕೋಪ ಇರ್ಬೋದು, ಆದ್ರೆ ಇನ್ನು ಕಣ್ಣೆ ಬಿಡಿದ್ರೆ ಆ ಕೋಸ್ ಏನೇ ಮಾಡಿತ್ತು ನಿನಗೆ?